ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ ನೋಡೋಣ ಬನ್ನಿ. ಓಕೆ, ನೈಟ್ ಕರ್ಫ್ಯೂ ನಲ್ಲಿ ಏನಾದರೂ ಬದಲಾವಣೆ ತರುತ್ತಾ ಸರ್ಕಾರ? ಇದಕ್ಕೆ ನೈಟ್ ಕರ್ಫ್ಯೂ ಈಗಾಗಲೇ ಆಲ್ರೆಡಿ ಇದ್ದಿದ್ದು ಮೊದಲಿಗೆ 9 ರಿಂದ 5 ಗಂಟೆ ತನಕ ಅಂತ, ಬಟ್ ಸದ್ಯಕ್ಕೆ ರಾತ್ರಿ 8 ರಿಂದ ಬೆಳಗ್ಗೆ 5 ಗಂಟೆವರೆಗೆ ನೈಟ್ ಕರ್ಫ್ಯೂ ಇದೆ. ನೈಟ್ ಕರ್ಫ್ಯೂ ರಾತ್ರಿ 7 ರಿಂದ ಬೆಳಗ್ಗೆ 5 ಗಂಟೆವರೆಗೆ ಏನಾದರೂ ಬದಲಾಗುತ್ತಾ, ನೈಟ್ ಕರ್ಫ್ಯೂ ನಲ್ಲಿ ಬದಲಾವಣೆ ತರುತ್ತಾ ಸರ್ಕಾರ ಅಂತಕಂತದ್ದು ನೋಡಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾರ್ಗಸೂಚಿಯಲ್ಲಿ ಇದು ಪ್ರಕಟವಾಗೋ ಸಾಧ್ಯತೆ ಇದೆ. ಬೆಳಗ್ಗೆ ಸಾಯಂಕಾಲ 7 ರಿಂದ ಬೆಳಗ್ಗೆ 5 ಗಂಟೆ ತನಕ ನೈಟ್ ಕರ್ಫ್ಯೂ ಜಾರಿಗೆ ಬಂದ್ರೆ ನಿಜ ಅದು ಕೂಡ ಒಂದು ಹಂತಕ್ಕೆ ವರ್ಕೌಟ್ ಆಗುತ್ತೆ, ಇಲ್ಲ ಅಂತಲ್ಲ. 7 ಗಂಟೆಗೇನೆ ಎಲ್ಲರೂ ಕೂಡ ತಮ್ಮ ವ್ಯಾಪಾರ ವಹಿವಾಟುಗಳನ್ನು ಮುಗಿಸಿ ಅಂಗಡಿ ಬಂದ್ ಮಾಡ್ಕೊಂಡು ಹೊರಟು ಬಿಟ್ರೆ ಒಂದು ರೀತಿಯಲ್ಲಿ ಇದು ವರ್ಕೌಟ್ ಆಗುತ್ತೆ ಅಂತ. ಓಕೆ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಇದೆ ನೋಡೋಣ. ಓಕೆ, ಬೆಂಗಳೂರು ಎಂಟ್ರಿ ಎಕ್ಸಿಟ್ ಮೇಲೆ ಬಿಗಿ ಕ್ರಮವನ್ನು ಕೈಗೊಳ್ಳೋ ಸಾಧ್ಯತೆ. ಇವತ್ತೇ ರಾಜ್ಯ ಸರ್ಕಾರದಿಂದ ಹೊಸ ರೂಲ್ಸ್ ಪ್ರಕಟವಾಗುತ್ತೆ. ಬೆಂಗಳೂರಿಗೆ ಬರುವವರ ಮತ್ತು ಹೋಗುವವರ ಮೇಲೆ ನಿರ್ಬಂಧ ಸಾಧ್ಯತೆ. ಬೆಂಗಳೂರಿನಿಂದ ಬರುವವರು, ಬೆಂಗಳೂರಿಗೆ ಹೋಗುವವರು ಅಥವಾ ಬೆಂಗಳೂರನ್ನು ಬಿಡ್ತಕ್ಕಂಥವರು, ಎಂಟ್ರಿ ಮತ್ತು ಎಕ್ಸಿಟ್ ಎರಡರ ಮೇಲೂ ಕೂಡ ಬಿಗಿ ಕ್ರಮವನ್ನು ಕೈಗೊಳ್ತಕ್ಕಂಥ ನಿರೀಕ್ಷೆ ಇದೆ. ಇವತ್ತೇ ರಾಜ್ಯ ಸರ್ಕಾರ ಮಾರ್ಗಸೂಚಿಯನ್ನು ಪ್ರಕಟ ಮಾಡುವ ಸಾಧ್ಯತೆ ಇದೆ. ಸೊ ಬೆಂಗಳೂರಿಗೆ ಅಂತಾರಾಜ್ಯ, ಮುಖ್ಯವಾಗಿ ಅಂತಾರಾಜ್ಯದಿಂದ ಬೇರೆ ರಾಜ್ಯದಿಂದ ಬೆಂಗಳೂರಿಗೆ ಬರ್ತಕ್ಕಂಥವ್ರಿಗೆ ಕಡಿವಾಣ ಹಾಕಬೇಕು. ಹತ್ತಿ ಮೇಲೆ ಚೆಕ್ಪೋಸ್ಟ್ನಲ್ಲಿ ನಿರಂತರವಾಗಿ ತಮಿಳುನಾಡಿನಿಂದ ಜನ ಬರ್ತಾ ಇದ್ದಾರೆ, ಅದಕ್ಕೆ ಬ್ರೇಕ್ ಹಾಕಲಿಲ್ಲ ಅಂತಂದರೆ ಬರ್ತಕ್ಕಂಥ ಜನ ಗಂಟು ಮೂಟೆ ಜೊತೆಗೆ ಕೊರೋನಾನೂ ಹೊತ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅದಕ್ಕೆ ಸಂಬಂಧಪಟ್ಟಂತೆ ಕಠಿಣವಾದ ನಿರ್ಧಾರವನ್ನು ಕೈಗೊಳ್ಳುವಂತಹ ಸಾಧ್ಯತೆ ಇದೆ. ಇದರ ಜೊತೆಗೆ ಇನ್ನಷ್ಟು ಟಫ್ ರೂಲ್ಸ್ಗಳು ಏನು ಬರಬಹುದು, ಹಾಗಾದರೆ ಬೆಂಗಳೂರಿನ ಜನರ ಓಡಾಟಕ್ಕೂ ಟೈಮ್ ಫಿಕ್ಸ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ವಾಹನ ಸಂಚಾರದ ಮೇಲೂ ಟೈಮ್ ಫಿಕ್ಸ್ ಮಾಡುವ ಸಾಧ್ಯತೆ ಇದೆ ಅಂತ. ಸೊ ಈಗ ಒಂದು ವಾಹನ ಸಂಚಾರ ಬೆಂಗಳೂರಿನಲ್ಲಿ ಇವತ್ತಿನ ಹೊಸ ಅನ್ಲಾಕ್ ರೂಲ್ಸ್ನಲ್ಲಿ ಈ ಬಗ್ಗೆ ಏನಾದರೂ ಬಿಗಿ ಕ್ರಮ ಕೈಗೊಳ್ಳಬಹುದು ಅಂತ ಇದ್ದಾರೆ. ಬೆಂಗಳೂರಿನಲ್ಲಿ ಜನರ ಓಡಾಟಕ್ಕೂ ಟೈಮ್ ಫಿಕ್ಸ್ ಮಾಡುವ ಸಾಧ್ಯತೆ ವಾಹನ ಸಂಚಾರದ ಮೇಲೂ. ಬಟ್ ಇದು ಇದು ತುಂಬ ಕಷ್ಟ ಬೆಂಗಳೂರಲ್ಲಿ. ಒಂದು, ನೀವು ಲಾಕ್ಡೌನ್ ಮಾಡಿಬಿಡಬೇಕು, ಇಲ್ಲಾಂದರೆ ಜನರನ್ನ ಓಡಾಟಕ್ಕೆ ಟೈಮ್ ಫಿಕ್ಸ್ ಮಾಡೋದು ಕಷ್ಟ ಆಗುತ್ತೆ. ಒಬ್ಬೊಬ್ಬರು ಒಂದೊಂದು ಟೈಮ್ಗೆ ಓಡಾಡ್ತಿರ್ತಾರೆ, ಒಬ್ಬೊಬ್ರದ್ದು ಒಂದೊಂದು ಶಿಫ್ಟ್ ಇರುತ್ತೆ, ಕೈಗಾರಿಕೆಗಳೆಲ್ಲವೂ ಕೂಡ ಓಪನ್ ಆಗಿಬಿಟ್ರೆ ಒಬ್ಬೊಬ್ಬರು ಒಂದೊಂದು ಟೈಮ್ಗೆ ಓಡಾಡಬೇಕಾಗುತ್ತೆ. ನೀವು ಟೈಮ್ ಫಿಕ್ಸ್ ಮಾಡಿದ್ರೆ ಇದು ಸಾಧ್ಯ ಇದೆಯಾ, ಸಾಧ್ಯ ಸಾಧ್ಯತೆ ನೋಡಬೇಕು. ಬಟ್ ಆ ಯೋಚನೆ ಆಲೋಚನೆ ಅಂತೂ ಇದ್ದೇ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಏನು ತೀರ್ಮಾನ ಕೈಗೊಳ್ತಾರೆ, ಇವತ್ತಿನ ಮಾರ್ಗಸೂಚಿಯ ಮೇಲೆ ಸಾಕಷ್ಟು ನಿರೀಕ್ಷೆ ಇದೆ. ಏನು ಮಾರ್ಗಸೂಚಿನಲ್ಲಿ ಪ್ರಕಟ ಮಾಡ್ತಾರೋ, ಯಾವ್ಯಾವುದು ಕಡಿವಾಣ ಹಾಕ್ತಾರೋ, ಏನೋ ಎತ್ತನೋ ನೋಡೋಣ. ಇದೆಲ್ಲವೂ ಕೂಡ ಇವತ್ತಿನ ಮಾರ್ಗಸೂಚಿಯಲ್ಲಿ ಪ್ರಕಟವಾಗುವ ಸಾಧ್ಯತೆ. ವಾಹನ ಸಂಚಾರದ ಮೇಲೆ ಟೈಮ್ ಫಿಕ್ಸ್ ಮಾಡಿದ್ರೆ ಅದು ಕೂಡ ಒಳ್ಳೆಯದೇನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ್ ಮಸೂದ್ ಅವರು ಕೊಡ್ತಾರೆ. ಎಸ್ ಮಸೂದ್, ಇವತ್ತು ಬಿಡುಗಡೆ ಆಗ್ತಕ್ಕಂಥ ಮಾರ್ಗಸೂಚಿನಲ್ಲಿ ಏನೆಲ್ಲ ನಿರೀಕ್ಷೆಗಳನ್ನ ಇಟ್ಕೋಬಹುದು ನಾವು ಅಂತ? ಅರವಿಂದ್, ನಾಳೆಯಿಂದ ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಭಾಗದಲ್ಲಿ ಲಾಕ್ಡೌನ್ ತೆರವಾಗ್ತಿದೆ. ಹಾಗಾಗಿ ಇವತ್ತೇ ಮಾರ್ಗಸೂಚಿಗಳ ಪ್ರಕಟ ಮಾಡುತ್ತೆ ರಾಜ್ಯ ಸರ್ಕಾರ. ಇವತ್ತು ಸಂಜೆ ಒಳಗೆ ಈಗಾಗಲೇ ಮುಖ್ಯಮಂತ್ರಿಗಳ ಸೂಚನೆ ಪ್ರಕಾರ ಮುಖ್ಯ ಕಾರ್ಯದರ್ಶಿಗಳು ಸಂಜೆ ಒಳಗೆ ಒಂದು ಕರಡು ಮಾರ್ಗಸೂಚಿಗಳ ಪ್ರತಿಯನ್ನು ತಂದು ಮುಖ್ಯಮಂತ್ರಿಗಳಿಗೆ ತೋರಿಸ್ತಾರೆ. ಅಲ್ಪ ಸ್ವಲ್ಪ ಬದಲಾವಣೆ ಜೊತೆ ಮುಖ್ಯಮಂತ್ರಿಗಳು ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಡೋ ಸಾಧ್ಯತೆ ಇದೆ. ಈ ಮಾರ್ಗಸೂಚಿಯಲ್ಲಿ ಏನಿರುತ್ತೆ ಏನಿರಲ್ಲ ಅನ್ನೋದು ಕುತೂಹಲ ಕೆಡಿಸಿರುವಂಥದ್ದು. ಲಾಕ್ಡೌನ್ ನಂತರ ಇಮಿಡಿಯೇಟ್ ಅನ್ಲಾಕ್ಗೆ ಕಾಲಿಡ್ತಾ ಇರೋ ಹಿನ್ನೆಲೆಯಲ್ಲಿ ಕೆಲವೊಂದು ನಿರ್ಬಂಧಗಳನ್ನು ಹೇರುವ ಸಾಧ್ಯತೆ ಇದೆ ನಾಳೆಯಿಂದ. ಪ್ರಮುಖವಾಗಿ ಇನ್ ಅಂಡ್ ಎಕ್ಸಿಟ್ ಅಂದರೆ ಬೆಂಗಳೂರಿಗೆ ಹೋಗೋರು ಬರೋರ ಮೇಲೆ ತೀವ್ರ ನಿಗಾ ಇಡುವ ಸಂಬಂಧಪಟ್ಟಂತೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆಗೆ ಮುಖ್ಯಮಂತ್ರಿಗಳು. ಆ ಸಂಬಂಧಪಟ್ಟಂತೆ ಒಂದಷ್ಟು ನಿಯಮಗಳು ಇವತ್ತಿನ ಮಾರ್ಗಸೂಚಿಯಲ್ಲಿ ಬರುವ ಸಾಧ್ಯತೆ ಇದೆ. ಜೊತೆಗೆ ನೈಟ್ ಕರ್ಫ್ಯೂ 1 ಗಂಟೆ ಅಥವಾ 2 ಗಂಟೆಗಳ ಕಾಲ ವಿಸ್ತರಣೆ ಆಗುವ ಸಾಧ್ಯತೆ ಇದೆ. ಲಾಕ್ಡೌನ್ಗೂ ಮುಂಚೆ 8 ಗಂಟೆ ರಾತ್ರಿಯಿಂದ ಆರಂಭ ಆಗ್ತಾ ಇತ್ತು, ಬೆಳಿಗ್ಗೆ 5 ಗಂಟೆಗೆ ಮುಕ್ತಾಯ ಆಗ್ತಿತ್ತು. ಈಗ ಸಂಜೆ 7 ಗಂಟೆ ಬಹುತೇಕ 7 ಗಂಟೆಯಿಂದ ಮಾಡುವ ಸಾಧ್ಯತೆ ಇದೆ. ಜೊತೆಗೆ ಕಂಟೈನ್ಮೆಂಟ್ ವಲಯ, ಸೀಲ್ ಡೌನ್ ವಲಯಗಳಲ್ಲಿ ಇನ್ನಷ್ಟು ಕಠಿಣ ನಿಯಮಗಳನ್ನು ಪಾಲನೆ ಮಾಡೋದಕ್ಕೆ ಮಾರ್ಗಸೂಚಿಗಳಲ್ಲೂ ಪ್ರಸ್ತಾಪ ಆಗುವ ಸಾಧ್ಯತೆ ಇದೆ. ಇನ್ನಷ್ಟು ಪ್ರಮುಖ ಅಂತಂದರೆ ಜನಸಂಚಾರ, ವಾಹನ ಸಂಚಾರದಲ್ಲಿ ಒಂದಷ್ಟು ನಿರ್ಬಂಧನೆಗಳನ್ನು ಹಾಕುವ ಸಾಧ್ಯತೆ ಇದೆ. ಜನರ ಓಡಾಟ ಚಟುವಟಿಕೆಯಿಂದಲೇ ಬೆಂಗಳೂರಿನಲ್ಲಿ ಸೋಂಕು ಹೆಚ್ಚಳ ಆಗ್ತಿರೋ ಹಿನ್ನೆಲೆಯಲ್ಲಿ ಅವರ ಸಂಚಾರ ಓಡಾಟ ಚಟುವಟಿಕೆ ಏನಿದೆ ಅದರಲ್ಲಿ ನಿರ್ಬಂಧಗಳನ್ನು ಹಾಕುವ ಸಾಧ್ಯತೆ ಇದೆ. ಆ ಪ್ರಸ್ತಾಪಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿದ್ರೆ ಜನಸಂಚಾರ ಮತ್ತು ಜನರ ಚಟುವಟಿಕೆಗೆ ಸಮಯ ಕೂಡ ಬರುವ ಸಾಧ್ಯತೆ ಇದೆ. ದಿನದಲ್ಲಿ ಇಂತಿಷ್ಟು ಗಂಟೆಗಳ ಕಾಲ ಮಾತ್ರ ಅಥವಾ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಮಾತ್ರ ಜನ ಓಡಾಡಬೇಕು ಅಥವಾ ಚಟುವಟಿಕೆಗಳನ್ನು ಇಟ್ಕೋಬೇಕು, ಈ ಒಂದು ವಿಚಾರದಲ್ಲಿ ಪ್ರಸ್ತಾಪ ಇದೆ. ಮುಖ್ಯಮಂತ್ರಿಗಳು ಏನು ತೀರ್ಮಾನ ಮಾಡ್ತಾರೆ ಅದನ್ನು ಎದುರು ನೋಡಲಾಗ್ತಿದೆ. ಒಟ್ಟಾರೆಯಾಗಿ ಮಾರ್ಗಸೂಚಿಗಳಲ್ಲಿ ಒಂದಷ್ಟು ಕಠಿಣ ನಿಯಮಗಳನ್ನು ಹಾಕುವ ಸಾಧ್ಯತೆ ಇದೆ. ಅರವಿಂದ್.
ಈಗ ಬೆಂಗಳೂರಿನಲ್ಲಿ ವಾಹನ ಸಂಚಾರಕ್ಕೆ ಸಮಯವನ್ನು ನಿಗದಿಪಡಿಸೋದು ಸಾಧ್ಯತೆ ಇದೆಯಾ? ಏಕೆಂದರೆ ಬೆಂಗಳೂರಿನಲ್ಲಿ ಎಲ್ಲ ವರ್ಗದ ಜನ ಇದ್ದಾರೆ, ಕೈಗಾರಿಕೆಗಳಿಗೆ ಹೋಗ್ತಕ್ಕಂಥವ್ರು ಇದ್ದಾರೆ, ಒಂದೊಂದು ಟೈಮು ಒಂದೊಂದು ಶಿಫ್ಟ್ಗೆ ಅವ್ರು ಹೋಗಬೇಕಾಗತ್ತೆ. ಸೊ ಬೆಂಗಳೂರಿನಲ್ಲಿ ವಾಹನ ಸಂಚಾರಕ್ಕೆ ಟೈಮ್ ಫಿಕ್ಸ್ ಮಾಡೋ ಸಾಧ್ಯತೆ ಬಗ್ಗೆ ಏನು ಹೇಳ್ತೀರಾ ಮಸೂದ್? ಅರವಿಂದ್, ಸಾಕಷ್ಟು ಪ್ರಸ್ತಾಪಗಳು ವಾಹನಗಳ ಸಂಚಾರ ನಿರ್ಬಂಧ ಹಾಕುವ ವಿಚಾರದಲ್ಲಿ ರಾಜ್ಯ ಸರ್ಕಾರದ ಮುಂದೆ ಇದೆ. ದೆಹಲಿಯಲ್ಲಿ ಈ ಮುಂಚೆ ಸಮಾವೇಶ ವಾಹನಗಳ ಓಡಾಟಕ್ಕೆ ಯಾವ ರೀತಿ ನಿಯಮ ಹಾಕಿದ್ರು ಆ ಪ್ರಸ್ತಾಪ ಕೂಡ ರಾಜ್ಯ ಸರ್ಕಾರದ ಮುಂದೆ ಇದೆ. ಆದರೆ ತಕ್ಷಣಕ್ಕೆ ಆ ಪ್ರಸ್ತಾಪಕ್ಕೆ ನಿರ್ಧಾರ ತಗೊಳ್ಳುತ್ತಾ ರಾಜ್ಯ ಸರ್ಕಾರ ಅನ್ನೋದು ಕಾದು ನೋಡಬೇಕಾಗಿದೆ. ಅಂದರೆ ಒಂದು ದಿನ ಸಮ ಸಂಖ್ಯೆ ಇರುವಂತಹ ನೋಂದಣಿ ಸಂಖ್ಯೆ ಇರುವಂತಹ ವಾಹನಗಳ ಓಡಾಟಕ್ಕೆ ಅವಕಾಶ ಮಾಡಿಕೊಡೋದು, ಅದರ ಮಾರನೇ ದಿನ ಬೆಸ ಸಂಖ್ಯೆ ಇರುವಂತಹ ವಾಹನಗಳ ಸಂಚಾರಕ್ಕೆ ಅವಕಾಶ ಮಾಡಿಕೊಡೋದು ಈ ಪ್ರಸ್ತಾಪ ಇದೆ. ಆದರೆ ರಾಜ್ಯ ಸರ್ಕಾರ ಇನ್ನೂ ಯಾವುದೇ ಈ ವಿಚಾರದಲ್ಲಿ ಚರ್ಚೆ ಕೂಡ ಆರಂಭ ಆಗಿಲ್ಲ. ಈ ಮಾರ್ಗಸೂಚಿಯಲ್ಲಿ ನಾಳೆಯಿಂದ ಬರುವ ಮಾರ್ಗಸೂಚಿಯಲ್ಲಿ ಅದು ಜಾರಿಯಾದರೂ ಆಗುವ ಸಾಧ್ಯತೆ ಇದೆ. ಆ ಸಂಬಂಧಪಟ್ಟಂತೆ ಇನ್ನಷ್ಟು ಸ್ಪಷ್ಟತೆ ಸಿಗಬೇಕಾಗಿದೆ. ಇನ್ ಜೊತೆಗೆ ಅತ್ತು ಈಗಾಗಲೇ ಫ್ಯಾಕ್ಟರಿಗಳು ಕೈಗಾರಿಕೆಗಳಿಗೆ ಈಗಾಗಲೇ ವಾಹನಗಳನ್ನು ರಾಜ್ಯ ಸರ್ಕಾರ ಸಾರಿಗೆ ಬಸ್ಗಳ ಮೂಲಕ ಒದಗಿಸ್ತಾ ಇದೆ, ಮತ್ತೆ ಅವರದೇ ಸ್ವಂತ ವಾಹನಗಳು ಕೂಡ ಇದ್ದಾವೆ, ಅವುಗಳ ಸಂಚಾರಕ್ಕೆ ಯಾವುದೇ ತೊಂದರೆ ಆಗೋದಿಲ್ಲ. ಆದರೆ ಪ್ರೈವೇಟ್ ವೆಹಿಕಲ್ ಏನಿದೆ ಅದರಲ್ಲಿ ನಿರ್ಬಂಧ ಹಾಕುವ ಸಾಧ್ಯತೆ ಇದೆ. ಅಂದರೆ ಅದಕ್ಕೆ ಸಮಯ ನಿಗದಿ ಮಾಡುವ ಸಾಧ್ಯತೆ ಕೂಡ ಇರುವಂಥದ್ದು. ಆ ಸಂಬಂಧಪಟ್ಟಂತೆ ಸಂಜೆಗೆ ಸ್ಪಷ್ಟತೆ ಸಿಗುತ್ತೆ. ಆದರೆ ವಾಹನಗಳ ಸಂಚಾರದಲ್ಲಿ ಒಂದಷ್ಟು ನಿರ್ಬಂಧಗಳು ಬರುವ ಸಾಧ್ಯತೆ ಇದೆ. ಅರವಿಂದ್, ಓಕೆ, ಥ್ಯಾಂಕ್ ಯು ಮಸೂದ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ.